ಆತ್ಮೀಯ ತರಬೇತಿದಾರರೇ, ಈ ದಿನದ ಆನ್ಲೈನ್ ತರಗತಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಡಿಯರ್ ಟ್ರೈನೀಸ್, ವೆಲ್ಕಮ್ಸ್ ಯು ಟು ಆಲ್ ಫಾರ್ ಟುಡೇ ಆನ್ಲೈನ್ ಕ್ಲಾಸಸ್. ಸೀಟ್ ಮೆಟಲ್ ಪ್ರೋಸೆಸ್ ಅಲಾಯ್ ಟ್ರೇಡ್, ಈ ವಿಷಯದ ಬಗ್ಗೆ ಈಗಾಗಲೇ ಮೂರ್ನಾಲ್ಕು ತರಗತಿಗಳನ್ನು ತೆಗೆದುಕೊಂಡಿದ್ದೀನಿ. ಸೊ ಸೀಟ್ ಮೆಟಲ್ನ ಕಂಟಿನ್ಯೂಯೇಷನ್ಸ್ ಇನ್ ದಿಸ್ ಕ್ಲಾಸ್ ವಿಲ್ ಡಿಸ್ಕಸ್ ಆ್ಯಂಡ್ ಲೆವರ್ ಸಿಯರ್ ಅಂಡ್ ಇಟ್ಸ್ ಫಂಕ್ಷನ್ ಅಂಡ್ ಕನ್ಸ್ಟ್ರಕ್ಷನ್ಸ್. ಈ ತರಗತಿಯಲ್ಲಿ ಈ ಒಂದು ಡಿವೈಷನನ್ನು ನೀವು ಐಡೆಂಟಿಫಿಕೇಷನ್ಸ್ನಲ್ಲಿ ನೋಡಿ, ಏನಿದು ಆ್ಯಂಡ್ ಲೆವರ್ ಸಿಯರ್ ಅಂತ ನಾವು ಕರಿತೀವಿ. ಸೊ ಇದು ಯಾವ ರೀತಿ ಇದೆ, ಇದು ಪಾರ್ಟ್ಸ್ ಏನು, ಇದು ಫಂಕ್ಷನ್ಸ್ ಏನು, ಇದು ಕನ್ಸ್ಟ್ರಕ್ಷನ್ಸ್ ಏನು ಅನ್ನೋದನ್ನ ಈ ತರಗತಿಯಲ್ಲಿ ತಿಳ್ಕೊಳ್ಳೋಣ. ಅಟ್ ದ ಎಂಡ್ ಆಫ್ ದಿಸ್ ಲೆಸನ್ ಯು ಶಾಲ್ ಬಿ ಏಬಲ್ ಟು ಐಡೆಂಟಿಫೈ ದ ಹ್ಯಾಂಡ್ ಲಿವರ್ಸ್ ಹಿಯರ್. ಆಲ್ರೆಡಿ ಯು ಕ್ಯಾನ್ ಐಡೆಂಟಿಫೈ, ಸ್ಟೇಟ್ ದ ಕನ್ಸ್ಟ್ರಕ್ಷನಲ್ ಫ್ಯೂಚರ್ಸ್, ಅದರದ್ದು ಕನ್ಸ್ಟ್ರಕ್ಷನ್ ಆಗಿದೆ, ಪಾರ್ಟ್ಸ್ ಏನು ಮತ್ತೆ ಫಂಕ್ಷನ್ಸ್ ಆಫ್ ಹ್ಯಾಂಡ್ ಲಿವರ್ಸ್, ಅಂಡ್ ವರ್ಕಿಂಗ್ ಪ್ರಿನ್ಸಿಪಲ್ ಅನ್ನ ನಾವು ಹ್ಯಾಂಡ್ ಲೆವರ್ ವರ್ಕಿಂಗ್ ಪ್ರಿನ್ಸಿಪಲ್ ಅನ್ನ ಈ ಒಂದು ತರಗತಿಯಲ್ಲಿ ತಿಳಿದುಕೊಳ್ಳೋಣ. ನಾವು ಐಡೆಂಟಿಫೈ ಹ್ಯಾಂಡ್ ಲೆವರ್ ಸೇರ್, ದಿಸ್ ಇಸ್ ಹ್ಯಾಂಡ್ ಲೆವರ್ಸ್. ನೋಡಿ, ಬೇರೆ ಬೇರೆ ಒಂದೊಂದು ಕಂಪನಿದು ಒಂದೊಂದು ರೀತಿ ಇರುತ್ತೆ, ಬಟ್ ಪ್ರೋಸೆಸ್ ಒಂದೇ. ಸೊ ದಿಸ್ ಇಸ್ ಹ್ಯಾಂಡ್ ಲೆವರ್ ಸಿಯರ್. ಇಲ್ಲಿ ಒಂದು ಉಪಯೋಗವನ್ನು ಕೂಡ ಮಾಡ್ತಾ ಇದ್ದಾರೆ, ಇಲ್ಲಿ ಕಲರ್ಫುಲ್ ಚಿತ್ರಗಳು ಕೂಡ ನಿಮಗೆ ಇದೆ. ದಿಸ್ ಇಸ್ ಹ್ಯಾಂಡ್ ಲೆವರ್ ಸೇರ್ ಅಂತ ನಾವು ಕರಿತೀವಿ. ಸಿಯರ್ ಮೀನ್ಸ್ ಕಟ್ ಮಾಡ್ತಕ್ಕಂಥದ್ದು. ನಾವು ಹ್ಯಾಂಡ್ ಲಿವರ್ ಸೇರ್, ದಿಸ್ ಇಸ್ ದ ಗ್ರಾಫಿಕಲ್ ಪ್ರೆಸೆಂಟೇಶನ್ ಆಫ್ ದ ಫಿಗರ್. ಹ್ಯಾಂಡ್ ಲಿವರ್ ಸೇರ್ ಇಸ್ ಎ ಹ್ಯಾಂಡ್ ಆಪರೇಟೆಡ್ ಮೆಷಿನ್ ಯೂಸ್ಡ್ ಟು ಕಟ್ ಸೀಟ್ ಮೆಟಲ್ ಅಪ್ ಟು ಥಿಕ್ನೆಸ್ ಆಫ್ 3 mm, ಅಂದ್ರೆ 10 SWG ವರೆಗೆ ಸೀಟ್ ಮೆಟಲ್ ಅನ್ನ ಕಟ್ ಮಾಡಲಿಕ್ಕೆ ನಾವು ಈ ಹ್ಯಾಂಡ್ ಲೆವರ್ ಸಿಯರ್ ಅನ್ನು ನಾವು ಬಳಸ್ತೀವಿ. ಇಲ್ಲಿ SWG ಅಂದ್ರೆ ಸ್ಟ್ಯಾಂಡರ್ಡ್ ವೈರ್ ಗೇಜ್. ಸೀಟ್ ಥಿಕ್ನೆಸ್ ಅನ್ನ ಸ್ಪೆಸಿಫೈ ಮಾಡೋದೇ ನಾವು ಈ ಗೇಜ್ ನಂಬರ್ ಇಂದ. ಇಲ್ಲಿ ಅಪ್ ಟು 3 mm, ಸಾಮಾನ್ಯವಾಗಿ 3 to 30 mm ವರೆಗೆ ನಾವೇನ್ ಮಾಡ್ತೀವಿ, ಈ ಸೀಟ್ ಗೇಜ್ ಅನ್ನ ಯೂಸ್ ಮಾಡ್ತೀವಿ. ಇಲ್ಲಿ ಗೇಜ್ ನಂಬರ್ ಕಡಿಮೆ ಇದ್ರೆ ಸೀಟ್ ಥಿಕ್ನೆಸ್ ದಪ್ಪದಿರುತ್ತೆ, ಗೇಜ್ ನಂಬರ್ ಜಾಸ್ತಿ ಇದ್ರೆ ಸೀಟ್ ಥಿಕ್ನೆಸ್ ಕಡಿಮೆ. ಫಾರ್ ಎಕ್ಸಾಂಪಲ್, ನಿಮ್ಗೆ ಒಂದು 10 SWG ಅಂತ ಅಂದ್ರೆ ಅದು ಥಿಕ್ನೆಸ್ ಬಂದು ಜಾಸ್ತಿ ಇರುತ್ತೆ. ಅದೇ ನೀವು ಒಂದು 24 SWG ಅಂದ್ರೆ ಅದು ಥಿಕ್ನೆಸ್ ಬಂದು ಕಡಿಮೆ, ಲೆಸ್ ದೆನ್ 0.5 mm ಇರುತ್ತೆ. ಇದು 3 mm ಇದೆ, ಲೈಕ್ ದಟ್. ಹ್ಯಾಂಡ್ ಲೆವರ್ ಸಿಯರ್ ಇಸ್ ಎ ಸೀಟ್ ಮೆಟಲ್ ಡಿವೈಸ್ ಆಪರೇಟೆಡ್ ಬೈ ಹ್ಯಾಂಡ್ ಲೆವರ್ ಯೂಸ್ಡ್ ಟು ಕಟ್ ದ ಸೀಟ್ ಮೆಟಲ್. ಹ್ಯಾಂಡ್ ಲೆವರ್ ಸಿಯರ್ ಅಂದ್ರೆ ಕಟ್ ಮಾಡೋದು, ಯೂಸ್ಡ್ ಟು ಕಟ್ ದ ಸೀಟ್ ಮೆಟಲ್ ಅಪ್ ಟು ಎ ಥಿಕ್ನೆಸ್ ಆಫ್ 3 mm. When the machine is mounted on the bench, it is called hand lever bench shear. ಈ ಮೆಷಿನ್ಸ್ ಅನ್ನ ನೀವು ಬೆಂಚ್, ವರ್ಕ್ ಬೆಂಚ್ ಮೇಲೆ ಮೌಂಟ್ ಮಾಡಿದ್ರೆ ಅದನ್ನ ನಾವು ಹ್ಯಾಂಡ್ ಲೆವರ್ ಬೆಂಚ್ ಸಿಯರ್ ಅಂತ ನಾವು ಕರಿತೀವಿ. ಇಟ್ ಮೇ ಆಲ್ಸೋ ಬಿ ಮೌಂಟೆಡ್ ಆನ್ ದ ಫ್ಲೋರ್. ಕೆಲವು ಸಂದರ್ಭದಲ್ಲಿ ಇದನ್ನ ಫ್ಲೋರ್, ನೆಲದ ಮೇಲೂ ಕೂಡ ನಾವು ಏನ್ ಮಾಡ್ತೀವಿ, ಫಿಕ್ಸ್ ಮಾಡಿರ್ತೀವಿ. ಒಬ್ಬರು ಒಂದು ಸ್ಮಾಲ್ ಫ್ಲಾಟ್ ಮಾರ ಮಾಡಿ ಅದ್ರ ಮೇಲೆ ಫಿಕ್ಸ್ ಮಾಡ್ತೀವಿ. ಇಟ್ ಈಸ್ ಯೂಸ್ಡ್ ಫಾರ್ ಕಟ್ಟಿಂಗ್ ಅಲಾಂಗ್ ಸ್ಟ್ರೈಟ್ ಲೈನ್ಸ್ ಅಂಡ್ ಕಾನ್ವೆಕ್ಸ್ ಕಟ್ಟಿಂಗ್ ಆಫ್ ಸೀಟ್ ಮೆಟಲ್. ಸಾಮಾನ್ಯವಾಗಿ ಸ್ಟ್ರೈಟ್ ಲೈನ್ ಕಟ್ಟಿಂಗ್ ಮಾಡಲಿಕ್ಕೆ, ಸ್ಟ್ರೈಟ್ ಕಟ್ ಅನ್ನು ಮಾಡಲಿಕ್ಕೆ ಈ ಹ್ಯಾಂಡ್ ಲೆವರ್ ಸಿಯರ್ ಅನ್ನು ನಾವು ಬಳಸ್ತೀವಿ. ಈ ಹ್ಯಾಂಡ್ ಲೆವರ್ ಸಿಯರ್ ನಲ್ಲಿ ಮುಖ್ಯವಾದ ಭಾಗಗಳು ನೋಡಿ, ಇದು ಹ್ಯಾಂಡ್ ಲೆವರ್ ಹ್ಯಾಂಡಲ್, ಇದು ಹ್ಯಾಂಡ್ ಲೆವರ್ ಸಿಯರ್ ಹ್ಯಾಂಡಲ್, ಇದನ್ನೇ ನೀವು ಪ್ರೆಸ್ ಮಾಡ್ತಕ್ಕಂಥದ್ದು ಕಟ್ ಮಾಡಬೇಕಾದ್ರೆ. ಇದು ಬಾಡಿ ಆಫ್ ದ ಹ್ಯಾಂಡ್ ಲೆವರ್ ಸಿಯರ್, ಇದೊಂದು ಕ್ಲ್ಯಾಂಪಿಂಗ್ ಡಿವೈಸ್ ಅನ್ನ ಕೊಟ್ಟಿದ್ದಾರೆ. ಅಪ್ಪರ್ ಬ್ಲೇಡ್ ಇದೆ, ಲೋವರ್ ಬ್ಲೇಡ್ ಇದೆ, ಮತ್ತೆ ಸ್ಟಾಪರ್ ಕೂಡ ಇದೆ. ಸೊ ದಿಸ್ ಈಸ್ ಹ್ಯಾಂಡ್ ಲೆವರ್ ಸಿಯರ್.
lower blade of the hand levers here is fixed. ನೋಡಿಲ್ಲಿ ಬಾಟಮ್ ಅಲ್ಲಿ ಒಂದು ಬ್ಲೇಡ್ ಅನ್ನು ಫಿಕ್ಸ್ ಮಾಡಿದ್ದಾರೆ ಅಂಡ್ ಅಪ್ಪರ್ ಬ್ಲೇಡ್ ಇಸ್ ಪೋರ್ಟೆಡ್ ಅಟ್ ಅನ್ ಹ್ಯಾಂಗಲ್. ಈ ಮೇಲ್ಗಡೆ ಅಪ್ಪರ್ ಬ್ಲೇಡ್ ಇದೆಯಲ್ಲ, ಇದು ನೋಡಿ ಇಲ್ಲಿ ಒಂದು ಅಪ್ಪರ್ ಬ್ಲೇಡ್, ಇಲ್ಲಿ ತೋರಿಸ್ತಾ ಇದ್ದೀನಿ ನಾನು, ಒಂದು ಲೋವರ್ ಬ್ಲೇಡ್ ಇದೆ. ಈ ಲೋವರ್ ಬ್ಲೇಡ್ ಅನ್ನ ಬಾಟಮ್ ಅಲ್ಲಿ ಫಿಕ್ಸ್ ಮಾಡಿದ್ದಾನೆ, ಅಪ್ಪರ್ ಬ್ಲೇಡ್ ಅನ್ನ ಒಂದು ಹ್ಯಾಂಗಲ್ ಗೆ ಏನ್ ಮಾಡಿದ್ದಾನೆ ಅದನ್ನ ಫಿಕ್ಸ್ ಮಾಡಿರ್ತಾನೆ. ದ ಸೀಟ್ ಬಿಯಂಗ್ ಕಟ್ ಇಸ್ ಪ್ರಿವೆಂಟೆಡ್ ಫ್ರಮ್ ಟಿಲ್ಟಿಂಗ್ ಬೈ ಅ ಕ್ಲಾಂಪಿಂಗ್ ಡಿವೈಸ್. ಸೀಟು ನೀವು ಹಿಂಗ್ ಆಗ್ತಾಗ ಅದು ಟಿಲ್ಟ್ ಆಗಬಾರ್ದು, ತಿರುಗಬಾರ್ದು, ಟ್ವಿಸ್ಟ್ ಆಗಬಾರ್ದು ಅಂತ ಹೇಳಿ ಇಲ್ಲಿ ಒಂದು ಕ್ಲಾಂಪಿಂಗ್ ಡಿವೈಸ್ ಅನ್ನ ಕೊಟ್ಟಿದ್ದಾನೆ. ಅದು ಕ್ಲಾಂಪ್ ಮಾಡಿಟ್ಕೊಳ್ಳುತ್ತೆ ಸೀಟು ಟ್ವಿಸ್ಟ್ ಆಗ್ದಂಗೆ, ಟಿಲ್ಟ್ ಆಗ್ದಂಗೆ, ವಿಚ್ ಕ್ಯಾನ್ ಬಿ ಅಡ್ಜಸ್ಟೆಡ್ ಟು ದ ಥಿಕ್ನೆಸ್ ಆಫ್ ದ ಸೀಟ್. ಈ ಕ್ಲಾಂಪಿಂಗ್ ಡಿವೈಸ್ ಅನ್ನ ಅಕಾರ್ಡಿಂಗ್ ಟು ದ ಸೀಟ್ ಥಿಕ್ನೆಸ್ ನಾವೇನ್ ಮಾಡಬಹುದು, ಅಡ್ಜಸ್ಟ್ ಅನ್ನ ಮಾಡಬಹುದು. ದ ನೈಫ್ ಕಟಿಂಗ್ ಎಡ್ಜ್ ಆಫ್ ದ ಅಪ್ಪರ್ ಬ್ಲೇಡ್ ಇಸ್ ಕರ್ವ್ಡ್ ಸೋ ದಟ್ ದ ಓಪನಿಂಗ್ ಆಂಗಲ್ ಅಟ್ ದ ಪಾಯಿಂಟ್ ಆಫ್ ಕಟ್ ರಿಮೈನ್ಸ್ ಕಾನ್ಸ್ಟೆಂಟ್. ಈ ಮೇಲ್ಗಡೆ ಇರುತ್ತಲ್ಲ ಅಪ್ಪರ್ ಬ್ಲೇಡ್ ಸ್ವಲ್ಪ ಹ್ಯಾಂಗಲ್ ಇರುತ್ತಲ್ಲ, ಅದು ಸ್ಲೈಟ್ ಆಗಿ ಕರ್ವ್ ಇರುತ್ತೆ, ಸ್ಲೈಟ್ ಆಗಿ ಕರ್ವ್ ಇರುತ್ತೆ. ಸೊ ಯಾತಕ್ಕೆ ಅಂದ್ರೆ, ಸೊ ಓಪನಿಂಗ್ ಆಂಗಲ್ ಅಟ್ ದ ಪಾಯಿಂಟ್ ಆಫ್ ಕಟ್ ರಿಮೈನ್ಸ್ ಕಾನ್ಸ್ಟೆಂಟ್, ಅದು ಕಾನ್ಸ್ಟೆಂಟ್ ಆಗಿರ್ಲಿ ಕಟ್ ಮಾಡೋ ಪಾಯಿಂಟ್ ನಲ್ಲಿ ಅಂತ ಹೇಳಿ ಆ ರೀತಿ ಕರ್ವ್ ಅನ್ನ ಮಾಡಿರ್ತಾರೆ. As the upper blade moves down on the seat metal, the metal is subject to shearing force. Shearing force ಅಂದ್ರೆ ಹೀಗೆ ಕಟ್ ಆಗುತ್ತೆ, ಹೇಗೆ ನೀವು ಕತ್ತರಿಲಿ ಸ್ನಿಪ್ ಅಲ್ಲಿ ಕಟ್ ಮಾಡ್ತೀರಿ ಅದೇ ರೀತಿಲಿ ಸಿಯರಿಂಗ್ ಫೋರ್ಸ್ ನಲ್ಲಿ ಏನಾಗುತ್ತೆ, ಅದು ಪ್ರೆಸ್ ಆಗುತ್ತೆ. ಅಸ್ತ ಅಪ್ಪರ್ ಬ್ಲೇಡ್ ಮೂವ್ಸ್ ಡೌನ್, ಅದು ಡೌನ್ ಹಿಂಗ್ ಆಗ್ತಾ ಇದೆ, ಹೀಗೆ ಹೀಗೆ ಸಿಯರ್ ಹೀಗೆ ಡೌನ್ ಆಗ್ತಾ ಇದೆ ಸೀಟ್ ಮೆಟಲ್, ಸಿಯರಿಂಗ್ ಫೋರ್ಸ್ ವಿಚ್ ಕಾಸಸ್ ದ ಡಿಫಾರ್ಮೇಶನ್ಸ್ ಆಫ್ ದ ಮೆಟಲ್, increasing force causes plastic deformations of metal. So ಇಲ್ಲಿ ನೋಡಿ ಈ ಒಂದು ಚಿತ್ರದಲ್ಲಿ ಇದು ಮೂವಿಂಗ್ ಬ್ಲೇಡ್ ಅಪ್ಪರ್ ಬ್ಲೇಡ್, ಇದು ಕೆಳಗಡೆ ಇರತಕ್ಕಂಥದ್ದು ಫಿಕ್ಸೆಡ್ ಬ್ಲೇಡ್. ಸೊ ಈ ಮೆಟಲ್ ಟು ಬಿ ಸಿಯರ್, ಕೆಳಗಡೆ ಲೆವರ್ ಅನ್ನು ಪ್ರೆಸ್ ಮಾಡಿದಾಗ ಈ ಮೆಟಲ್ ಏನಾಗುತ್ತೆ, ಸಿಯರಿಂಗ್. ಸೊ ಲೈಕ್ ದಟ್ ಅಪ್ಪರ್ ಬ್ಲೇಡ್ ಲೋವರ್ ಬ್ಲೇಡ್. ಇಲ್ಲಿ ಆಫ್ಟರ್ ಸರ್ಟೈನ್ ಅಮೌಂಟ್ ಆಫ್ ಪ್ಲಾಸ್ಟಿಕ್ ಡಿಫಾರ್ಮೇಶನ್ ದ ಕಟಿಂಗ್ ಮೆಂಬರ್ ಬಿಗಿನ್ಸ್ ಟು ಪೆನಿಟ್ರೇಟ್, ಅಂದ್ರೆ ಒಳಗಡೆ ಹೋಗುತ್ತೆ, ಒಂದು ಸ್ವಲ್ಪ ಪ್ಲಾಸ್ಟಿಕ್ ಡಿಫಾರ್ಮೇಶನ್ಸ್ ಅದು ಕರಗುತ್ತರ ಆಗುತ್ತೆ. ನೀವು ಹಿಂಗ್ ಪ್ರೆಸ್ ಮಾಡಿದಾಗ ಈ ಪ್ಲಾಸ್ಟಿಕ್ ಕರಗದಾಗ ಆಗುತ್ತಲ್ಲ ಸೀಟು, ಅದೇ ರೀತಿ ಡಿಫಾರ್ಮೇಶನ್ಸ್ ಆಗಿ ಒಳಗಡೆ ಹೋಗುತ್ತೆ. ಆಫ್ಟರ್ ಸರ್ಟೈನ್ ಅಮೌಂಟ್ ಆಫ್ ಪ್ಲಾಸ್ಟಿಕ್ ಡಿಫಾರ್ಮೇಶನ್ಸ್ ದ ಕಟಿಂಗ್ ಮೆಂಬರ್ ಬಿಗಿನ್ ಟು ಪೆನಿಟ್ರೇಟ್, ಕಟಿಂಗ್ ಮೆಂಬರ್ ಅಂದ್ರೆ ಅಪ್ಪರ್ ಬ್ಲೇಡ್ ಪೆನಿಟ್ರೇಟ್ ಆಗುತ್ತೆ, ಒಳಗಡೆ ಹೋಗುತ್ತೆ. ದ ಅನ್ಕಟ್ ಮೆಟಲ್ ವರ್ಕ್ ಆರ್ಡನ್ ಅಟ್ ದ ಎಡ್ಜ್. ಸೊ ಅನ್ಕಟ್ ಮೆಟಲ್ ಇರ್ತದಲ್ಲ ಅದು ಎಡ್ಜ್ ಅಲ್ಲಿ ಆರ್ಡನ್ ಆಗುತ್ತೆ, ಮೆಟಲ್ ವರ್ಕ್ ಆರ್ಡನ್. ನೋಡಿ ಇಲ್ಲಿ ಸ್ವಲ್ಪ ಮೆಟಲ್ ಏನಾಗಿದೆ, ಆರ್ಡನ್ ಆಗಿದೆ, ಪ್ಲಾಸ್ಟಿಕ್ ಡಿಫಾರ್ಮೇಶನ್ಸ್ ಅನ್ನ ನಾವಿಲ್ಲಿ ಕಾಣ್ತಾ ಇದೀವಿ ಈ ಒಂದು ಚಿತ್ರದಲ್ಲಿ. ದೆನ್ ಇಲ್ಲಿ ನೋಡಿ ಮೆಟಲ್ ಸಿಯರ್ಸ್ ಬಿಫೋರ್ ಕಟಿಂಗ್ ಮೆಂಬರ್ ಫುಲ್ಲಿ ಪೆನಿಟ್ರೇಟ್. ಈಗ ಏನಾಗಿದೆ, ಮೆಟಲ್ ಕಟ್ ಆಗಿದೆ, ಅದು ಒಳಗಡೆ ಹೋಗೋದಕ್ಕಿಂತ ಮೊದಲೇ ಏನಾಗಿದೆ, ಮೆಟಲ್ ಕಟ್ ಆಗಿದೆ. ಕಟ್ ಆಗಿ ನೋಡಿ ಇಲ್ಲಿ ಫುಲ್ ಒಂದ್ ಪೀಸ್ ಇದ್ದಂಥದ್ದು ಏನಾಗಿದೆ, ಕಟ್ ಆಗಿದೆ, ಕೆಳಗಡೆ ಬರ್ತಾ ಇದೆ. ಸೊ ಫ್ರಾಕ್ಚರ್ ಬಿಗಿನ್ಸ್ ಟು ರನ್ ಇನ್ ಟು ದ ವರ್ಕ್ ಹಾರ್ಡನ್ಡ್ ಮೆಟಲ್ ಫ್ರಮ್ ದ ಪಾಯಿಂಟ್ ಆಫ್ ಕಾಂಟ್ಯಾಕ್ಟ್ ಆಫ್ ದ ಕಟಿಂಗ್ ಮೆಂಬರ್. ವೆನ್ ದೀಸ್ ಫ್ರಾಕ್ಚರ್ ಮೀಟ್ ದ ಕಟಿಂಗ್ ಮೆಂಬರ್ ಪೆನಿಟ್ರೇಟ್ ದ ಹೋಲ್ ಆಫ್ ದ ಮೆಟಲ್ ಥಿಕ್ನೆಸ್. ಪೂರ್ತಿ ಎಷ್ಟು ಥಿಕ್ನೆಸ್ ಇರುತ್ತೆ ಅಷ್ಟನ್ನ ಏನ್ ಮಾಡುತ್ತೆ, ಅದು ಕಟ್ ಮಾಡುತ್ತೆ. ಈ ಒಂದು ಚಿತ್ರದಲ್ಲಿ ನೀವು ನೋಡ್ತಾ ಇದ್ದೀರಿ. ಬ್ಲೇಡ್ ಕ್ಲಿಯರೆನ್ಸ್, ಇಲ್ಲಿ ಬ್ಲೇಡ್ ಕ್ಲಿಯರೆನ್ಸ್ ಬೇಕಾಗುತ್ತೆ, ಇಸ್ ವೆರಿ ಇಂಪಾರ್ಟೆಂಟ್ ಅಂಡ್ ಶುಡ್ ನಾಟ್ ಬಿ ಎಕ್ಸೀಡ್ 10% ಆಫ್ ದಿ ಥಿಕ್ನೆಸ್ ಟು ಬಿ ಕಟ್ ಅಂಡ್ ಶುಡ್ ಸೂಟ್ ದ ಪರ್ಟಿಕ್ಯುಲರ್ ಮೆಟೀರಿಯಲ್. ಆಯಾ ಮೆಟೀರಿಯಲ್ಗೆ ತಕ್ಕಂತೆ ಬ್ಲೇಡ್ ಕ್ಲಿಯರೆನ್ಸ್ ನ ಇಟ್ಕೋಬೇಕು. ಸಾಮಾನ್ಯವಾಗಿ ಅದು ನಿಮ್ಮ ಮೆಟಲ್ ಥಿಕ್ನೆಸ್ ಏನನ್ನ ಕಟ್ ಮಾಡ್ತೀರಿ ಅದಕ್ಕಿಂತ 10% ಜಾಸ್ತಿ ಇರಬಾರ್ದು ಯಾವುದು ಕ್ಲಿಯರೆನ್ಸ್. ಈಗ ನೀವು ಕಟ್ ಮಾಡ್ಬೇಕಾದ್ರೆ ಎಲ್ಲ ಕ್ಲಿಯರೆನ್ಸ್ ಇರಲೇಬೇಕು, ಒಂದೇ ತರ ಇದ್ರೆ ಅದು ಹೋಗೋದೇ ಇಲ್ಲ, ಕಟ್ಟೇ ಆಗಲ್ಲ. ಸೊ ಇಲ್ಲಿ ರಿಸಲ್ಟ್ ಆಫ್ ಇನ್ಕರೆಕ್ಟ್ ಅಂಡ್ ಕರೆಕ್ಟ್ ಸೆಟ್ಟಿಂಗ್ ಆಫ್ ಸಿಯರ್ ಬ್ಲೇಡ್, ಕರೆಕ್ಟ್ ಆಗಿದ್ರೆ ಏನಾಗುತ್ತೆ, ಇನ್ಕರೆಕ್ಟ್ ಆಗಿದ್ದಾಗ ಏನಾಗುತ್ತೆ ನೋಡೋಣ. ಸೊ ಇಲ್ಲಿ ದಿಸ್ ಇಸ್ ರ್ಯಾಕ್ ಆಂಗಲ್, ಟೂ ಮಚ್ ಕ್ಲಿಯರೆನ್ಸ್, ಜಾಸ್ತಿ ಕ್ಲಿಯರೆನ್ಸ್ ಇದ್ರೆ ನೋಡಿ ಕಟ್ ಆದಾಗ ಈ ರೀತಿಯಾಗಿ ಹೋಗುತ್ತೆ, ಯಾವುದು ಸ್ಥಿತಿ ನೋಡಿ ಈ ರೀತಿ ಬೆಂಡ್ ಆಗ್ತದೆ. ಸೊ ಎಕ್ಸೆಸಿವ್ ಕ್ಲಿಯರೆನ್ಸ್ causes burr, ನೋಡಿ ಇಲ್ಲಿ ಒಂದ್ ರೀತಿ ಬರ್ ಬೆಂಡ್ ಆದಂಗೆ ಮುಂದ್ಗಡೆ ತುದಿಯಲ್ಲಿ, ಬರ್ ಫಾರಮ್ ಆನ್ ಅಂಡರ್ ಸೈಡ್ ಆಫ್ ದ ಸೀಟ್, ನೋಡಿ ಅಂಡರ್ ಸೈಡ್ ನಲ್ಲಿ ಈ ರೀತಿ ಬರ್ ಫಾರಮ್ ಆಗುತ್ತೆ ಯಾವಾಗ ಎಕ್ಸೆಸಿವ್ ಕ್ಲಿಯರೆನ್ಸ್ ಇದ್ದಾಗ.
ಇಲ್ಲಿ ನೋಡಿ ನೋ ಕ್ಲಿಯರೆನ್ಸ್ ಕ್ಲಿಯರೆನ್ಸೇ ಕೊಟ್ಟಿಲ್ಲ ಕ್ಲಿಯರೆನ್ಸ್ 10% ಮಿನಿಮಮ್ ಇರ್ಬೋದು ಅಷ್ಟು ಕ್ಲಿಯರೆನ್ಸ್ ಕೊಟ್ಟಿಲ್ಲ ಏನಾಗ್ತಾ ಇದೆ ವಿತ್ ನೋ ಕ್ಲಿಯರೆನ್ಸ್ ಓವರ್ ಸ್ಟ್ರೈನ್ ಬ್ಲೇಡ್ ಏನಾಗುತ್ತೆ ಸ್ಟ್ರೈನ್ ಆಗುತ್ತೆ ಓವರ್ ಸ್ಟ್ರೈನ್ ಇಸ್ ಕಾಸ್ಟ್ ದ ಎಡ್ಜ್ ಆಫ್ ದ ಸೀಟ್ ಬಿಕಮ್ಸ್ ಫ್ಲಾಟೆಂಡ್ ಆನ್ ದ ಅಂಡರ್ ಸೈಡ್ ಆಸ್ ಸೋ ನೋಡಿ ಎಡ್ಜ್ ಆಫ್ ದ ಸೀಟ್ ಏನಾಗಿದೆ ಈ ರೀತಿ ಫ್ಲಾಟೆಂಡ್ ಆಗೋಗಿದೆ ಕಾಣ್ತಾ ಇದೆಯಲ್ಲ ಅಲ್ಲಿ ಸೊ ಲೈಕ್ ದಟ್ ಇಟ್ ವಿಲ್ ಹ್ಯಾಪನ್ ಯಾವಾಗ ವಿತೌಟ್ ಕ್ಲಿಯರೆನ್ಸ್ ನೋ ಕ್ಲಿಯರೆನ್ಸ್ ಈ ಕರೆಕ್ಟ್ ಕ್ಲಿಯರೆನ್ಸ್ ಕೊಟ್ಟಿದೆ ನೋಡಿ ಎಷ್ಟು ಸ್ಕ್ವೇರ್ ಆಗಿ ಕಟ್ ಆಗಿದೆ ವಿತ್ ದ ಕರೆಕ್ಟ್ ಕ್ಲಿಯರೆನ್ಸ್ ಆಪ್ಟಿಮಮ್ ಸಿಯರಿಂಗ್ ರಿಸಲ್ಟ್ಸ್ ಆರ್ ಆಬ್ಟೈನ್ಡ್ ಆಸ್ ಸೂನ್ ಕರೆಕ್ಟ್ ಆಗಿ ಏನಾಗುತ್ತೆ ಇದು ಮೆಟಲ್ ಕಟ್ ಆಗುತ್ತೆ ಡಿಫಾರ್ಮೇಷನ್ ಕರೆಕ್ಟ್ ಆಗಿ ಮೆಟಲ್ ಏನಾಗುತ್ತೆ ಕಟ್ ಆಗುತ್ತೆ ಬರ್ ಬರಲ್ಲ ಪ್ಲಾಟರ್ನ್ ಆಗಲ್ಲ ರೌಂಡ್ ಅಪ್ ಆಗಲ್ಲ ಈ ರೀತಿ ಸ್ಕ್ವೇರ್ ಕಟ್ಟಿಂಗ್ ಅನ್ನ ನಾವು ಕಾಣಬಹುದು ಮತ್ತೆ ಈಗ ಹೇಗೆ ಅದರದ್ದು ಪಾರ್ಟ್ಸ್ ಅನ್ನ ನೋಡಿದ್ವಿ ಕನ್ಸ್ಟ್ರಕ್ಷನ್ಸ್ ಹೇಗಿದೆ ನೋಡಿದ್ವಿ ಮತ್ತೆ ಹೇಗೆ ಫಂಕ್ಷನ್ಸ್ ಹೇಗಾಗುತ್ತೆ ಅಂತ ನೋಡಿದ್ವಿ ನಾವು ಲೆಟ್ ಅಸ್ ಕಮ್ ಟು ದ ಪ್ರಿನ್ಸಿಪಲ್ ಆಫ್ ವರ್ಕಿಂಗ್ ಹ್ಯಾಂಡ್ ಲೆವರ್ಸ್ ಸಿಯರಿಂಗ್ ಮೆಷಿನ್ ಇಸ್ ಎ ಮೆಷಿನ್ ದಟ್ ಸಿಯರ್ಸ್ ಇಸ್ ಸೀಟ್ ಸಿಯರ್ ಅಂದ್ರೆ ಕಟ್ಟಿಯ ಸೀಟ್ ಬೈ ರೆಸಿಪ್ರೊಕೇಟಿಂಗ್ ಲೀನಿಯರ್ ಮೋಷನ್ ರೆಸಿಪ್ರೊಕೇಟಿಂಗ್ ಲೀನಿಯರ್ ಮೋಷನ್ ವಿತ್ ಒನ್ ಬ್ಲೇಡ್ ರಿಲೇಟಿವ್ ಟು ದಿ ಅದರ್ ಬ್ಲೇಡ್ ನೋಡಿ ಅದರ್ ರೆಸಿಪ್ರೊಕೇಟಿಂಗ್ ಲೀನಿಯರ್ ಮೋಷನ್ ಒಂದೇ ಬ್ಲೇಡ್ ಅಲ್ಲಿ ಕಟ್ ಆಗಲ್ಲ ಒಂದು ಅಪ್ಪರ್ ಬ್ಲೇಡ್ ಇರುತ್ತೆ ಒಂದು ಲೋವರ್ ಬ್ಲೇಡ್ ಇರುತ್ತೆ ಅಪ್ಪರ್ ಬ್ಲೇಡ್ ಸ್ವಲ್ಪ ಆಂಗಲ್ ಇರುತ್ತೆ ಲೋವರ್ ಬ್ಲೇಡ್ ಸ್ಟ್ರೈಟ್ ಇರುತ್ತೆ ಇಲ್ಲಿ ಬಂದ ತಕ್ಷಣ ಏನಾಗುತ್ತೆ ಅದು ಡಿಫಾರ್ಮೇಷನ್ಸ್ ಆಗಿ ಕಟ್ ಆಗುತ್ತೆ ದ ಅಪ್ಪರ್ ಬ್ಲೇಡ್ ಆಫ್ ದ ಸಿಯರಿಂಗ್ ಮಿಷಿನ್ ಇಸ್ ಫಿಕ್ಸ್ಡ್ ಆನ್ ದ ಟೂಲ್ ಹೋಲ್ಡರ್ ಅಂಡ್ ದ ಲೋವರ್ ಬ್ಲೇಡ್ ಇಸ್ ಫಿಕ್ಸ್ಡ್ ಆನ್ ದಿ ವರ್ಕ್ ಟೇಬಲ್ ವರ್ಕ್ ಟೇಬಲ್ ಕಡೆ ಕೆಳಗಡೆ ಇರುತ್ತೆ ಅಪ್ಪರ್ ಬ್ಲೇಡ್ ಮೇಲ್ಗಡೆ ಇರುತ್ತೆ ದಿಸ್ ಇಸ್ ದ ಪ್ರಿನ್ಸಿಪಲ್ ಆಫ್ ಸಿಯರಿಂಗ್ ಮಿಷಿನ್ ಸಿಯರಿಂಗ್ ಮಿಷಿನ್ ಇಸ್ ವರ್ಕ್ ಅಂಡರ್ ದ ಪ್ರಿನ್ಸಿಪಲ್ ಅ ಮೆಷಿನ್ ದಟ್ ಸಿಯರ್ಸ್ ಎ ಸೀಟ್ ಬೈ ರೆಸಿಪ್ರೊಕೇಟಿಂಗ್ ಲೀನಿಯರ್ ಮೋಷನ್ with one blade relative to the other blade this is the principle of shearing working of hand lever shear so now let us come to some MCQ questions regarding hand lever shears ಬಗ್ಗೆ ಕೆಲವು ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ ಪರೀಕ್ಷೆನಲ್ಲೂ ಕೂಡ ನಿಮ್ಗೆ MCQ ಕ್ವಶನ್ಸ್ ಅನ್ನ ಕೊಡ್ತಾರೆ ಹಾಗಾಗಿ ಈ MCQ ಇಸ್ ಆಲ್ಸೋ ಇಂಪಾರ್ಟೆಂಟ್ CBT ಆದ್ರೂ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಆದ್ರೂ ಬೇಕು OMR ಪ್ಯಾಟರ್ನ್ ಆದ್ರೂ ಬೇಕು ಇಲ್ಲಿ ನಿಮ್ಗೆ ವಾಟ್ ಇಸ್ ದ ನೇಮ್ ಆಫ್ ದ ಪಾರ್ಟ್ ಮಾರ್ಕ್ ಎಕ್ಸ್ ಇದು ಒಂದು ಹ್ಯಾಂಡ್ ಲೆವರ್ ಸಿಯರಿಂಗ್ ಹ್ಯಾಂಡ್ ಲೆವರ್ ಸಿಯರ್ ಸೀಟ್ ಅನ್ನ ಕಟ್ ಮಾಡ್ತಕ್ಕಂತ ಒಂದು ಮೆಷಿನ್ ಅಪ್ ಟು 3 mm ಥಿಕ್ನೆಸ್ ವರೆಗೆ ಇಲ್ಲಿ ಎಕ್ಸ್ ಅಂತ ಕೊಟ್ಟಿದ್ದಾನೆ ಏನು ನಾನು ಹೇಳಿದೆ ಅದು ಟಿಲ್ಟ್ ಆಗ್ಬಿಡುತ್ತೆ ಸೀಟು ಇದಿಲ್ಲದೇ ಹೋದ್ರೆ ಅಂತ ನೋಡೋಣ ಏನು ಅಂತ ಹೇಳ್ತೀರಿ ಸೊ ಎ ಇಸ್ ಬಾಡಿ ಬಿ ಇಸ್ ಕ್ಲ್ಯಾಂಪ್ ಸಿ ಇಸ್ ಅಪ್ಪರ್ ಬ್ಲೇಡ್ ಡಿ ಇಸ್ ಲೋವರ್ ಬ್ಲೇಡ್ ಏನಿರ್ಬೋದು ಅದು ಕ್ಲ್ಯಾಂಪಾ ನೋಡೋಣ ಕಂಪ್ಯೂಟರ್ ಏನು ಆನ್ಸರ್ ಹೇಳುತ್ತೆ ಎಸ್ ದಿಸ್ ಇಸ್ ಕ್ಲ್ಯಾಂಪ್ ಬಿ ಇಸ್ ದ ಕರೆಕ್ಟ್ ಸರ್ ನೆಕ್ಸ್ಟ್ ಮುಂದಿನ ಪ್ರಶ್ನೆ ಬರೋಣ ವಾಟ್ ಇಸ್ ದ ಪಾರ್ಟ್ ಮಾರ್ಕ್ ಎಕ್ಸ್ ಇನ್ ದ ಹ್ಯಾಂಡ್ ಸಿಯರಿಂಗ್ ಮೆಷಿನ್ ಈ ಹ್ಯಾಂಡ್ ಸಿಯರಿಂಗ್ ಮೆಷಿನ್ಸ್ ನಲ್ಲಿ ಇಲ್ಲಿ ಒಂದು ಪಾರ್ಟ್ ಎಕ್ಸ್ ಅಂತ ಮಾರ್ಕ್ ಮಾಡಿದಾನೆ ಕ್ಲ್ಯಾಂಪ್ ಪಕ್ಕದಲ್ಲಿ ಅದು ಹ್ಯಾಂಗಲ್ ಬೇರೆ ಇದೆ ಏನು ಅಂತ ನೋಡೋಣ ಕ್ಲ್ಯಾಂಪ್ ಲೆವರ್ ಆರ್ಮ್ ಲೋವರ್ ಬ್ಲೇಡ್ ಅಪ್ಪರ್ ಬ್ಲೇಡ್ ದಿಸ್ ಒನ್ ಇಸ್ ಕಾಲ್ಡ್ ಅಪ್ಪರ್ ಬ್ಲೇಡ್ ಏನಿದು ಅಪ್ಪರ್ ಬ್ಲೇಡ್ ಎಕ್ಸ್ ದಟ್ ಇಸ್ ದಿಸ್ ದ ಕರೆಕ್ಟ್ ಎಸ್ ನೇಮ್ ದ ಪಾರ್ಟ್ ಆಫ್ ದ ಲೆವರ್ ಸಿಯರ್ ಮಾರ್ಕ್ ಎಸ್ ಎಕ್ಸ್ ಇನ್ನೊಂದು ಮಾರ್ಕ್ ಅನ್ನ ತೋರಿದಾನೆ ಇದೇನು ಈ ಮಾರ್ಕು ಆಯ್ತು ಒಂದ್ ಕ್ಲ್ಯಾಂಪ್ ಆಯ್ತು ಸರ್ ಒಂದ್ ಅಪ್ಪರ್ ಬ್ಲೇಡ್ ಆಯ್ತು ಸರ್ ಇನ್ನು ಉಳಿದಿರೋದೇನು ಒಂದ್ ಲೋವರ್ ಬ್ಲೇಡ್ ಒಂದ್ ಬಾಡಿ ಒಂದ್ ಹ್ಯಾಂಡ್ ಲೆವರ್ ಅಷ್ಟೇ ನೋಡೋಣ ಇದೇನು ಬೇಸ್ ಪ್ಲೇಟ್ ಲೆವರ್ ಆರ್ಮ್ ಲೋವರ್ ಬ್ಲೇಡ್ ಅಪ್ಪರ್ ಬ್ಲೇಡ್ ದಿಸ್ ಈಸ್ ಲೋವರ್ ಬ್ಲೇಡ್ ಬಾಟಮ್ ಬ್ಲೇಡ್ ದಿಸ್ ಈಸ್ ಲೋವರ್ ಬ್ಲೇಡ್ ದ ಕರೆಕ್ಟ್ ಸರ್ ಗುಡ್ ಅನದರ್ ಒಂದ್ ಕ್ವಶನ್ ವಿಚ್ ಮೆಷಿನ್ ಇಸ್ ಯೂಸ್ ಟು ಕಟ್ ಎ ಸೀಟ್ ಮೆಟಲ್ ಅಪ್ ಟು ಎ ಥಿಕ್ನೆಸ್ ಆಫ್ 3 mm 10 SWG ಸ್ಟ್ಯಾಂಡರ್ಡ್ ವೈರ್ ಗೇಜ್ ಪ್ರೆಸ್ ಬ್ರೇಕ್ ಸ್ಕ್ವೈರಿಂಗ್ ಸಿಯರ್ ಜಿಲೋಟಿನ್ ಸಿಯರ್ ಅಂಡ್ ಹ್ಯಾಂಡ್ ಲೆವರ್ ಸಿಯರ್ ಯಾವ ಮೆಷಿನ್ಸ್ ಅನ್ನ 3 mm ಥಿಕ್ನೆಸ್ ಅಪ್ ಟು 3 mm ಥಿಕ್ನೆಸ್ ಕಟ್ ಮಾಡಬಹುದು ಯಾವ್ದನ್ನ ಹೇಳಿದೆ ನಾನು ಸೊ ಹ್ಯಾಂಡ್ ಲೆವರ್ ಸಿಯರ್ ಡಿ ಇಸ್ ದ ಕರೆಕ್ಟ್ ಆನ್ಸರ್ ಎಸ್ ಡಿ ಇಸ್ ದ ಕರೆಕ್ಟ್ ಆನ್ಸರ್ ಈ ದಿನ ಹ್ಯಾಂಡ್ ಲೆವರ್ ಸಿಯರ್ ಅಂದ್ರೆ ಏನು ಅದನ್ನ ಐಡೆಂಟಿಫೈ ಮಾಡೋದು ಅದರ ಪಾರ್ಟ್ಸ್ ಮತ್ತೆ ಅದ್ರ ಯಾವ ರೀತಿ ಇದೆ ಯಾವ ರೀತಿ ವರ್ಕ್ ಆಗುತ್ತೆ ಮತ್ತೆ ಅದರ ಬೇಸಿಕ್ ಪ್ರಿನ್ಸಿಪಲ್ ಏನು
ಅಷ್ಟೇ ಕೆಲವು ಯಾವ ರೀತಿ ಪ್ರಶ್ನೆಗಳನ್ನು ನಿಮಗೆ ಎಕ್ಸಾಮ್ ನಲ್ಲಿ ಕೇಳ್ಬೋದು ಅನ್ನೋದನ್ನ ಈ ತರಗತಿಯಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಥ್ಯಾಂಕ್ಸ್ ಟು ಒನ್ ಅಂಡ್ ಆಲ್ ಫಾರ್ ಹಿಯರಿಂಗ್ ಅಸ್. ನಾವು ಇದಕ್ಕೆ ಸಂಬಂಧಪಟ್ಟ ಯಾವುದೇ ಪ್ರಶ್ನೆಗಳಿದ್ರು ನೀವು ಸಾಲ್ವ್ ಮಾಡಿ. ಓಕೆ, ಸೊ ಪರೀಕ್ಷೆನಲ್ಲೂ ಕೂಡ ಕ್ವಶನ್ ಪೇಪರ್ ಅನ್ನು ನಿಮಗೆ ಫಾರ್ವರ್ಡ್ ಮಾಡ್ತಾ ಇದ್ದೀನಲ್ಲ, ಅಲ್ಲೂ ಕೂಡ ಅನೇಕ ಪ್ರಶ್ನೆಗಳಿದೆ, ಅವುಗಳನ್ನ ಸಾಲ್ವ್ ಮಾಡಿ. ಥ್ಯಾಂಕ್ಸ್ ಟು ಒನ್ ಅಂಡ್ ಆಲ್ ಫಾರ್ ಹಿಯರಿಂಗ್ ಅಸ್. ಎಲ್ಲರಿಗೂ ಧನ್ಯವಾದಗಳು ಮಕ್ಕಳೇ, ಶುಭವಾಗಲಿ.